ಓಕೆ, ಇವರೈತಿ ನಮಸ್ಕಾರ. ಇವತ್ತು ನಾವು ಮತ್ತೆ ಒಂದು Dr.V.P.Hegde ಸರ್ ಜೊತೆ ಇದ್ದೀವಿ. ಈಗ ನಮಗೆ ತುಂಬ ಜನ ಕಮೆಂಟ್ ಮಾಡ್ತಾ ಇದ್ರು, ಸರ್ V.P.Hegde ಇಂಟ್ರೊಡ್ಯೂಸ್ ಮಾಡಿಕೊಡಿ ಅಂತ ಹೇಳಿ. ಅದಕ್ಕೆ ನಾವೇನು ಮಾಡ್ತಾ ಇದ್ವಿ ಅಂದರೆ, ಇಡೀ ಕರ್ನಾಟಕದಲ್ಲಿ ಒಂದು ತಾಲೂಕು ವೈಸಲ್ಲಿ ಹೋಬಳಿ ಲೆವೆಲಲ್ಲಿ ಒಂದು ಕಾರ್ಯಾಗಾರ ಮಾಡೋಣ ಅಂತ ಪ್ಲ್ಯಾನ್ ಮಾಡ್ತಾ ಇದ್ವಿ. ಯಾರಿಗೆ ಒಂದು ಯೂತ್ಸ್ಗಳಿಗೆ ಒಂದು ಆರ್ಗ್ಯಾನಿಕ್ ಗೊಬ್ಬರ ಮಾಡೋದು ಹೆಂಗೆ, ಆರ್ಗ್ಯಾನಿಕ್ ಪೆಸ್ಟಿಸೈಡ್ ಮಾಡೋದು ಹೆಂಗೆ, ಆರ್ಗ್ಯಾನಿಕ್ ಹರ್ಬಿಸೈಡ್ ಮಾಡೋದು ಹೆಂಗೆ, ಆರ್ಗ್ಯಾನಿಕ್ ಫಂಗಿಸೈಡ್ ಮಾಡೋದು ಹೆಂಗೆ ಅಂತ ಒಂದು ಪ್ರಾಪರ್ ಎಜುಕೇಷನ್ ಕೊಡ್ತಾರೆ V.P.Hegde ಸರ್. ಅವರು ಇಂಡಿಯಾದಲ್ಲೇ ಫಸ್ಟ್ ಟೈಮ್ ಆರ್ಗ್ಯಾನಿಕ್ ಸರ್ಟಿಫೈಡ್ ಕ್ಲಿನಿಕ್ ಇರೋದು. ನೀವು ಸುಮ್ಮನೆ ಬಂದು ಗೊಬ್ಬರ ಮಾಡ್ತೀವಿ ಅಂತ ಹೋಗಿ ನನಗೆ ಕನ್ಫ್ಯೂಸ್, ಯಾರ ಬಂದು ನಿಮಗೆ ಬೆಲ್ಲದ ಮಡ್ಡಿ ಕೊಟ್ಟು ಗೊಬ್ಬರ ಅನ್ನೋದಲ್ಲ, ನಿಮ್ಮ ಜಮೀನಲ್ಲಿ ನೀವೇ ಗೊಬ್ಬರ ಮಾಡ್ಕೋಬೋದು. ಅದು ಇದೆ V.P.Hegde ಸರ್ ಅವ್ರದ್ದು ಒಂದು ಜೀವನ ಪೂರ್ತಿ ಅವ್ರದ್ದೊಂದು ಪ್ರಾಪರ್ ಒಂದು ಎಜುಕೇಷನ್ ಆಗಿದ್ದಾರೆ. ಪ್ರತಿಯೊಂದು ಗೊತ್ತು ಅವರಿಗೆ. ಅವ್ರ ಹತ್ರ ಒಂದು ಜರ್ನಿ ಮಾಡೋಣ. ಯಾಕಂದರೆ ನಮ್ಗೆ ಯಾವುದೇ ಒಂದು ಎಜುಕೇಷನ್ ಬೇಕು, ಒಂದು ನಮ್ಗೆ ಯಾವುದೋ ಒಂದು ಈಗ ಇಂಜಿನಿಯರ್ ಆಗಬೇಕು ಅಂದರೆ ಒಂದು ಬೇಸಿಕ್ ಆಗಿ ಎಜುಕೇಷನ್ ಬೇಕು. ಹಿಂಗೆ ಅದೇ ರೀತಿ ಒಂದು ಫಾರ್ಮರ್ ಒಂದು ಅಗ್ರಿಕಲ್ಚರ್ ಒಂದು ಸಕ್ಸಸ್ ಕಾಣಬೇಕು ಅಂದರೆ ಈ ಥರದ ಒಂದು ಎಜುಕೇಷನ್ ಬೇಕೇ ಬೇಕು. ಈಗ V.P.Hegde ಸರ್ ಹತ್ರ ಮಾತಾಡೋಣ. ಸರ್ ನಮಸ್ತೆ. ಯಾಕೆ ನನಗೆ ತುಂಬ ಜನ ಮೆಸೇಜ್ ಮಾಡ್ತಾ ಇರ್ತಾರೆ, ನನ್ನ ಫೋನ್ ಇದ್ದಕ್ಕೆ ಬೇಜಾರಾಗ್ಬಿಟ್ಟಿದೆ. ಡೈಲಿ ಒಂದು 4-5 ಸಾವಿರ ಫೋನ್ ಬರ್ತಾರೆ. ಒಬ್ರು ತೆಂಗಿನ ಕಳಿಸ್ತಾರೆ, ಒಬ್ರು ಟೊಮೊಟೊ ಕಳಿಸ್ತಾರೆ, ಒಬ್ರು ಬಂದು ಅಡಿಕೆ ಕಳಿಸ್ತಾರೆ, ಒಬ್ಬೊಬ್ರು ದಿನದ ಸರ್ ಈ ಥರ ಕಾಯಿಲೆಗೆ ಏನು ಮಾಡೋದು, ಇದಕ್ಕೆ ಕಾಯಿಲೆಗೆ ಏನು ಮಾಡೋದು, ಇದು ಬಂದರೆ ಇದು ಅದು ಒಂದೊಂದು ರೋಗ ಒಂದೊಂದು ಹೇಳ್ತಾ ಇರ್ತಾರೆ. ಯಾಕೆ ಆ ಥರ ಹೇಳ್ತಾ ಹೋದ್ರೆ ಆಗಲ್ಲ. ಅದಕ್ಕೆ ಒಂದು ನಮ್ಮ ಹತ್ರ ಇವತ್ತು ರಿಕ್ವೆಸ್ಟ್ ಮಾಡ್ಕೊಂಡು, ಈಗ ಸರ್ ಯಾರೋ ಒಂದು ಟೀಮ್ ಆಗಿ ಬಂತಂದರೆ ಅಲ್ಲೇ ಹೋಗಿ ಕ್ಲಾಸಸ್ ಮಾಡೋಣ ಅವ್ರಿಗೆ ಸರ್, ಫ್ರೀಯಾಗಿ ಹೇಳ್ಕೊಡೋಣ. ಅವ್ರದ್ದೇ ಜನ ಅಲ್ಲೇ ಬಂದು ಒಂದಿನ ಕಾರ್ಯಾಗಾರ ಪ್ಲಸ್ ಒಂದಿನ ಇದು ಏನು ಅಂದರೆ ಅವ್ರದ್ದೇ ಜಮೀನಲ್ಲಿ ವಿಸಿಟ್ ಮಾಡಿ. ಯಾಕೆಂದರೆ ನಮಗೆ ಗೊತ್ತಿಲ್ಲ, ನಾವೆಲ್ಲ ಯುವ ರೈತರುಗಳು, ಮತ್ತು ಅದೇ ರೀತಿ ಒಂದು ಎಜುಕೇಷನ್ ಬೇಕು. ನಿಮ್ಮ ಹತ್ರ ಹಿರಿಯರು ಬೇಕೇ ಬೇಕು. ನೀವು ಏನು ಹೇಳಕ್ಕೆ ಇಷ್ಟಪಡ್ತೀರಾ ಕರ್ನಾಟಕ ಜನರಿಗೆ? ಯಾಕೆ ತುಂಬ ಜನ ಒಂದು ಆರ್ಗ್ಯಾನಿಕ್ ಫೇಕ್ ಕಂಪ್ನಿಗಳು ಬೇರೆ ಹುಡ್ಕೊಬಿಟ್ಟವೆ ಈಗ. ಪಾಪ ಇವರಲ್ಲಿ ಎಷ್ಟು ಇನ್ಕಮ್ ಬರುತ್ತೆ ಅದನ್ನು ತಗೊಂಡೋಗಿ ಮತ್ತೆ ಅಲ್ಲೇ ಸುರಿತಾರೆ. ಇಲ್ಲಿ ಒಂದು ಅಡಿಕೆ ತೋಟದಲ್ಲಿ 1.5 ಈಗ ತೆಂಗಿನ ತೋಟನೇ ತಗೊಳ್ಳೋಣ. ತೆಂಗಿನ ತೋಟಕ್ಕೆ ವರ್ಷಕ್ಕೆ 1 ಎಕರೆಗೆ ಒಂದು 60,000 ಟೋಟಲ್ ಆಗಿ ಬಂತು, ಇನ್ಕಮ್ ಬಂತು ಅಂದರೆ ಅದೇ 40,000 ತಗೊಂಡೋಗಿ ಮೆಡಿಸಿನ್ ಕಂಪ್ನಿ, ಗೊಬ್ಬರದ ಕಂಪ್ನಿಗೆ ಇಡ್ತಾರೆ, ಮತ್ತೆ ಫಲವತ್ತತೆ ಮಾಡಬೇಕು ಅಂತೇಳಿ. ಅದಕ್ಕೆಲ್ಲ ಏನು ಸೊಲ್ಯೂಷನ್ ಮಾಡ್ಬೋದು ಸರ್ ನಿಮ್ಮ ಅನಿಸಿಕೆ ಪ್ರಕಾರ? ಇದರಲ್ಲಿ ನಂದೂರು ಒಂದು ಸಣ್ಣ ಸಮಸ್ಯೆಗಳಿದೆ. ಈಗಾಗಲೇ ಎಲ್ಲ ಭಾಳ ಜನರಿಗೆ ಗೊತ್ತಾಗಿರೋದ್ರಿಂದ ದಿವಸಕ್ಕೆ ಏನು ಕಡಿಮೆ ಆದ್ರೂ 10-15 ಜನ ಬರ್ತಾರೆ. ಅದು ಒಂದು ಗ್ಯಾಂಗ್ 2 ಗ್ಯಾಂಗ್ನಲ್ಲಿ ಬಂದಾಗ ರಿಪೀಟ್ ಮಾಡ್ಕೊಂಡು ಅವ್ರಿಗೆ ಹೇಳ್ತಾ ಇರಬೇಕು. ಆಮೇಲೆ ಫೋನ್ಗಳನ್ನು ಡೌಟ್ ಆದ್ಮೇಲೆ ಫೋನ್ ಮಾಡ್ತಾರೆ. ಅದು ಯಾವ ಟೈಮ್ ಅಂತ ಏನಿರೋದಿಲ್ಲ. ಬೆಳಿಗ್ಗೆ 6 ಗಂಟೆಯಿಂದ ಶುರುವಾಗಿ ರಾತ್ರಿ 11 ಗಂಟೆವರೆಗೂ ಫೋನ್ ಮಾಡ್ತಾನೆ ಇರ್ತಾರೆ. ಅವ್ರಿಗೆ ಯಾರಿಗೂ ಏನೂ ಮನನೋಯಿಸಿದವರಿಗೆ ಹೇಳ್ಕೊಡುವಂಥದ್ದು ನನ್ನ ಒಂದು ಆಸೆ. ಅದಕ್ಕಾಗಿ ಏನು ಮಾಡಬೇಕು ಅಂದರೆ, ತಾಲೂಕು ಲೆವೆಲ್ನಲ್ಲಿಯ ಒಂದು ಹೋಬಳಿ ಲೆವೆಲ್ನಲ್ಲಿಯ ಒಂದು 100-200 ಅಥವಾ 50-60 ಜನ ಹೀಗೆ ಸೇರಿಕೊಂಡ್ರೆ ಅವ್ರಿಗೆ ಒಂದೇ ಇದರಲ್ಲಿ ನಾವು ಟ್ರೈನಿಂಗ್ ಕೊಡ್ಬೋದು. ಆಮೇಲೆ ಅಲ್ಲಿ ಏನಾಗುತ್ತೆ ಅಂದರೆ, ಒಬ್ಬೊಬ್ಬರಿಗೆ ಒಂದೊಂದು ಪ್ರಶ್ನೆ ಉದ್ಭವ ಆಗುತ್ತೆ. ಆ ಪ್ರಶ್ನೆಗಳಿಗೆ ಬೇಕಾದ ಉತ್ತರಗಳನ್ನು ಕೊಡ್ಬೋದು. ಈಗ ನನಗೆ ಬಂದು ಏನಾಗಿದೆ ಅಂತ ಹೇಳಿದರೆ, ಪ್ರತಿಯೊಬ್ಬರು ತೆಂಗಿನ ಮರದ್ದು ಈ ರೀತಿ ಆಗಿದೆ, 2 ವರ್ಷ ನಟ್ಬಿಟ್ಟು ಈ ರೀತಿ ಆಗಿದೆ, ಅಥವಾ ಅಡಿಕೆಗೆ ಈ ರೀತಿ ಆಗಿದೆ, ಏಲಕ್ಕಿ ನಾನು ಗಿಡ ತಗೊಂಡೋಗಿ ನಟ್ಟೆ ಈ ಥರ ಹುಳ ಬಂದ್ಬಿಡ್ತು. ಅಂದರೆ ನಾವು ಎಂತೆಲ್ಲ ಹೇಳಿ ಕೊಟ್ಟಿದ್ದು ಅವರಿಗೆ ಮನವರಿಕೆ ಆದರೆ ಅವರು ತಪ್ಪು ಮಾಡ್ಬೋದು. ಯಾಕೆ ಆರ್ಗ್ಯಾನಿಕ್ ಸಿಸ್ಟಮ್ಸ್ನಲ್ಲಿ ಯಾವುದು ತಪ್ಪಿಲ್ಲ, ಭಾಳ ಉತ್ತಮವಾದದ್ದು, ಭಾಳ ಮಹತ್ವವಾದದ್ದು. ಅದನ್ನು ನಾವು ಮಾಡುವಾಗ ತಪ್ಪು ಮಾಡಿದಾಗ ಅಲ್ಲಿ ತಪ್ಪು ಬರುತ್ತೆ. ಸೊ ಅದನ್ನು ಹೇಗೆ ನಿವಾರಣೆ ಮಾಡಿಕೊಡ್ಬೇಕು? ಈಗ ಏನಂತ ಹೇಳಿದರೆ, ಭಾಳಷ್ಟು ಜನ ಅಧಿಕಾರಿಗಳ ಹತ್ರ ಹೋಗ್ತಾರೆ, ಪಕ್ಕದಲ್ಲಿ ಡಿಪಾರ್ಟ್ಮೆಂಟ್ನವರು ಇರ್ತಾರೆ. ಅವರು ಓದ್ಕೊಳ್ಳಿ ಏನು ಹೇಳ್ತಾರೆ, ಆರ್ಗ್ಯಾನಿಕ್ ಮಾಡಿದರೆ 3 ವರ್ಷ ನಿಮಗೆ ಲಾಭ ಇಲ್ಲ ಅಂತ. ಇದು ಯಾಕೆ ಲಾಭ ಇಲ್ಲ? ಇದಕ್ಕೆ ಕಾರಣಗಳೇನು? ನಾವು ಉಪಯೋಗಿಸುವಂಥ ಗೊಬ್ಬರವನ್ನು ಯಾವ ರೀತಿಯಲ್ಲಿ ಉಪಯೋಗಿಸಿದ್ದೀವಿ, ಅದರಲ್ಲಿ ಆ ಗೊಬ್ಬರದ ಫಲವತ್ತತೆ ಏನು, ಪ್ರತಿಯೊಂದಕ್ಕೂ ಒಂದೊಂದು ಇದಿದೆ. ಈಗ ನಮ್ಮ ಹತ್ರ ನಾವು ಅನಾಲಿಸಿಸ್ ಮಾಡಿದರೆ, ಒಂದು ಕೋಳಿ ಗೊಬ್ಬರ, ದನದ ಗೊಬ್ಬರ, ಆಡು ಕುರಿಗಳ ಗೊಬ್ಬರ, ಕಾಫಿ ಸಿಪ್ಪೆ, ಹಸಿರೆಲೆ ಗೊಬ್ಬರ, ಇವೆಲ್ಲದಕ್ಕೂ ಏನೇನು ಪೋಷಕಾಂಶಗಳು ಇದೆ, ಎಷ್ಟೆಷ್ಟು ಇದೆ ಅಂತ ಹೇಳುವಂಥದ್ದನ್ನು ನಾವು ಲ್ಯಾಬಾರ್ಟ್ರಿಗೆ ಕಳಿಸಿಬಿಟ್ಟು ಅದರ ಅನಲೈಸ್ ಮಾಡಿಕೊಂಡು ಎಲ್ಲ ಬರೆದಿಟ್ಕೊಂಡಿದ್ದೀವಿ. ನೀವು ಹಾಗಾದರೆ ಇದನ್ನು ಉಪಯೋಗಿಸಿದ್ರೆ ಎಷ್ಟು ಬರುತ್ತೆ, ಇದನ್ನು ಉಪಯೋಗಿಸಿದ್ರೆ ಎಷ್ಟು ಬರುತ್ತೆ, ಇದನ್ನು ನಿಖರವಾಗಿ ನೀವು ಕಲಿತುಕೊಳ್ಬೇಕು ಅಂತ ಹೇಳಿದರೆ ನಿಮ್ಗೇನು ಬೇಕಂದ್ರೆ ಇದೊಂದು ಟ್ರೈನಿಂಗ್ ಬೇಕೇ ಬೇಕು ಸರ್. ಆಮೇಲೆ ಏನಂದರೆ, ಈಗ ಒಂದು ಅಡಿಕೆ ಬೆಳೆಗಾರರು ಎಲ್ಲ ಒಂದು 60-70 ಜನ ಸೇರ್ಕೊಂಡ್ರೆ ಒಬ್ಬೊಬ್ರಿಗೆ ಒಂದೊಂದು ಕಾಯಿಲೆಗಳು ಗೊತ್ತಿರುತ್ತೆ. ಆಗ ಸೊಲ್ಯೂಷನ್ ಒನ್ ಹ್ಯಾಂಡ್ ನೀವು ಒಬ್ಬರೇ ಆರಾಮಾಗಿ ಎಲ್ಲರಿಗೂ ಸೊಲ್ಯೂಷನ್ ಗೊತ್ತಾಗ್ಬಿಡುತ್ತೆ. ಈಗ ಗಿಡ ನೆಟ್ಟವ್ರಿಗೆ ಏನು ಬರುತ್ತೆ, ಏನಾದರೂ ಪ್ರತಿಯೊಂದು ಒಂದು ಕ್ಲಿಯರ್ ಪ್ರಾಪರ್ ಸಿಗುತ್ತೆ. ಮತ್ತೆ ಇನ್ನೊಂದು ಟೋಪಿಕ್ಗಳು ಕಂಪ್ನಿಗಳು ಬಂತು, ಅವ್ರು ಕ್ವಶನ್ ರೈಸ್ ಮಾಡ್ಕೋಬೋದು. ಯಾಕೆ ನೀವು ಸಿಗಾಕತ್ತೀರಿ? ಏನಕ್ಕೆ 50 ಜನ 50 ಕ್ವಶನ್ ನೀವು ಆನ್ಸರ್ ಮಾಡಲಿಲ್ಲ ಅಂದರೆ ಗೊತ್ತಾಗ್ಬಿಡುತ್ತೆ ಅವಾಗ. ಯಾಕೆ ಒಬ್ಬಾದ್ರೆ ಎಲ್ಲ ರೈತರುಗಳು ಒಗ್ಗಟ್ಟ ಅಂದ್ರೆ ಗೊತ್ತಾಗುತ್ತೆ. ಆಗ ಒಬ್ಬೊಬ್ಬರು ರೈತರಿಗೆ ಒಂದೊಂದು ರೋಗ ಬಂದಿರುತ್ತೆ. ಆಗ ಎಲ್ಲ ರೈತರುಗಳು ಒಟ್ಟಿಗೆ ಸೇರ್ಕೊಂಡ್ರೆ ಒಂದು ಸೊಲ್ಯೂಷನ್ ಸಿಗುತ್ತೆ. ಮುಷ್ಟಿಟ್ರಲ್ಲಿ ಏನೋ ಇದೆ. ಮತ್ತು ಒಬ್ಬರು ನಾವು ಕೊಟ್ಟಂಥ ಉತ್ತರಗಳಲ್ಲಿ ಕೆಲವರು ಕೇಳ್ಕೊಳ್ತಾರೆ, ಹಾಗೆ ಅದನ್ನು ಪ್ರಯೋಗ ಮಾಡ್ತಾ ಇದ್ದಾರೆ. ಅಂಥ ಸಂದರ್ಭದಲ್ಲಿ ಈಗ ಮತ್ತೊಬ್ಬರು ಕೇಳಿರ್ತಾನೆ, ಅವ್ರ ಹತ್ರ ಅಲ್ಲಿ ನೀವು ಕೂಡ ಡಿಸ್ಕಸ್ ಮಾಡ್ಕೊಳ್ಬೋದು, ನಿಮ್ಮನ್ನು ನೀವು ಇಂಪ್ರೂವ್ ಮಾಡ್ಕೊಳ್ಬೋದು. ಪ್ರತಿಯೊಂದು ವಿಚಾರಗಳನ್ನು ನಾವು ನಿಮ್ಮ
ಜಾಗದಲ್ಲಿ ಬಂದು ನಿಮಗೆ ಟ್ರೈನಿಂಗ್ ಕೊಟ್ಟು ನಿಮ್ಮ ಪ್ರಾಬ್ಲಮ್ಸ್ ಇದ್ದ ಜಮೀನನ್ನು ವಿಸಿಟ್ ಮಾಡಿ ಅಲ್ಲಿ ನಿಮಗೆ ಅಡ್ವೈಸ್ ಮಾಡಿದಾಗ ಅದು ಎಂದೂ ನೀವು ಮರೀಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಒಂದು ಲೈಫ್ ಟೈಮ್ ಒನ್ ಟೈಮ್ ಸೊಲ್ಯೂಷನ್ ಇದು. ಮತ್ತೆ ನಿಮಗೆ ಇನ್ನೊಂದು ಕಂಪ್ನಿ ಹೋಗಿ ಆ ರೋಗ ಬಂತು ಈ ರೋಗ ಬನ್ನೋಕ್ಕಿಂತ ಒಂದು 60 ಜನ ನೀವೇ ರೋಗದ ಲಿಸ್ಟ್ ಮಾಡ್ಕೊಂಡು ನೀವೇ ಹೇಳಿದ್ರೆ ಅದು ಅಲ್ಲೇ ಸೊಲ್ಯೂಷನ್ ಸಿಗ್ಬಿಡುತ್ತೆ. ಓಕೆ, ನಮಗೆ ಯುವ ರೈತರುಗಳಿಗೆ ನಿಮ್ಗೆ ಯಾವುದೇ ಒಂದು ಊರಿಗೆ ಹೋಗ್ತಂದ್ರೆ ಅಲ್ಲಿ ಏನೇ ಒಂದು ಕಾಯಿಲೆಗಳಿಗೆ ಒಂದು ಈಗ ಹುಷಾರಿಲ್ಲ ಅಂತ ನಿಮಗೆ ಇಂತಿಂತ ಮಾತ್ರೆ ಹೋದ್ರೆ ಡಾಕ್ಟರ್ಗಳು ಇಂತಿಂತ ಮೆಡಿಸಿನ್ಗಳು ಬರ್ಕೊಂಡು ಹೋಗ್ತಾರೆ. ಅದೇ VP ಹೆಗ್ಡೆ ಸರ್ ಈ ಏಜಲ್ಲಿ ಒಂದು ಸಪೋರ್ಟ್ ಮಾಡ್ತೀವಿ ಕರ್ನಾಟಕದಲ್ಲಿ. ಅಂದ್ರೆ ನಿಮ್ಗೆ ಇಂಥ ಬೆಳೆಗಳಿಗೆ ಏನು ಸೊಲ್ಯೂಷನ್ ಆರ್ಗ್ಯಾನಿಕ್ ಆಗಿ ಪ್ರಾಪರ್ ಆಗಿ ಬೆಳೆಯೋದು ಅಂತ ಹೇಳಿ ಒಬ್ಬೊಬ್ಬರೇ ಬಂದು ಕೇಳೋಕ್ಕಿಂತ ಈ ಥರ ನೀವು ಒಂದು 50 ಜನ 100 ಜನ ರೈತರು ಒಗ್ಗಟ್ಟಾಗಿ ಇವ್ರನ್ನ ಕರೆಸ್ಕೊಂಡು ನಿಮ್ಮ ಪ್ಲೇಸಲ್ಲಿ ಒಂದು ಸೊಲ್ಯೂಷನ್ ಹುಡ್ಕೊಳ್ಳೋದು ಬೆಳೆ ಒಂದು ಒಳ್ಳೆಯ ಕೆಲಸ ಅಂತ ಹೇಳ್ತಾ ಅದೇ ರೀತಿ VP ಹೆಗ್ಡೆ ಸರ್ ಇನ್ನೂ ಒಂದು ಟ್ರಾವೆಲ್ ಮಾಡೋಣ ಹಲವಾರು ವಿಚಾರಗಳ ಬಗ್ಗೆ. ಯಾರಿಗೆ ಒಂದು ಪ್ರಾಪರ್ ಒಂದು ಆರ್ಗ್ಯಾನಿಕ್ ಫರ್ಟಿಲೈಸರ್ ಮಾಡ್ಕೊಳ್ಳೋದು ಹೆಂಗೆ, ಫಂಗಿಸೈಡು, ಪೆಸ್ಟಿಸೈಡು, ಹರ್ಬಿಸೈಡು ಮಾಡ್ಕೊಳ್ಳೋದು ಹೆಂಗೆ ಅಂತ ಹೇಳಿ ಅವ್ರ ಹತ್ರ ಒಂದು ಟ್ರಾವೆಲ್ ಮಾಡೋಣ. ಅವರು ನಿಮ್ಮೂರಿಗೆ ಬರ್ತಾರೆ, ನಿಮಗೆ ಒಂದು ಪ್ರಾಪರ್ ಎಜುಕೇಷನ್ ಕೊಡ್ತಾರೆ, ಮತ್ತು ನಿಮ್ಮ ರೈತರುಗಳ ಜಮೀನುಗಳಿಗೆ ವಿಸಿಟ್ ಮಾಡ್ತಾರೆ. ಒಂದು 2 ದಿನ ಶೆಡ್ಯೂಲ್ ಮಾಡ್ಕೊಳ್ಳಿ. ಒಬ್ಬೊಬ್ಬರಿಗೆ ಹೇಳ್ಕೊಡೋಕೆ ಅವ್ರಿಗೂ ಕಷ್ಟ ಆಗುತ್ತೆ. ಒಂದು 45 ಜನ ಟ್ರೂಪಲ್ಲಿ ಬಂದು ನೀವು ಅವ್ರಿಗೊಂದು ಹೇಳಿ ಅವ್ರು ಬಂದು ನಿಮ್ಮೂರಲ್ಲೇ ಬಂದು ಒಂದು ಸೊಲ್ಯೂಷನ್ ಕೊಡ್ತಾರೆ. ಇಷ್ಟು ಹೇಳಿ ನಾನು ಮಾತನ್ನು ಮುಗಿಸ್ತೇನೆ. ಅದೇ ರೀತಿ ಅವ್ರ ಹತ್ರ ಇನ್ನೂ ಒಂದು ಟ್ರಾವೆಲ್ ಮಾಡೋಣ ಹಲವಾರು ವಿಚಾರಗಳು.